ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪಯಣ ಯಾವ ಕಡೆ ಸಾಗ್ತಾ ಇದೆ ಅಂತಂದರೆ, ಮತ್ತೊಂದು ಪ್ರಸಿದ್ಧ ಪ್ರವಾಸಿ ತಾಣವಾದ ರಂಗನತಿಟ್ಟು ಪಕ್ಷಿಧಾಮದ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ರಂಗನತಿಟ್ಟು ಪಕ್ಷಿಧಾಮ ಮೈಸೂರಿಂದ ಸುಮಾರು 20 ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ಸುಮಾರು 125 ಕಿಲೋಮೀಟರ್ ಇದೆ. ರಂಗನತಿಟ್ಟು ಪಕ್ಷಿಧಾಮ ಮೈಸೂರು ಮತ್ತು ಬೆಂಗಳೂರು ರಸ್ತೆಯಲ್ಲಿ ಸಿಗುವ ಶ್ರೀರಂಗಪಟ್ಟಣ ಸ್ಥಳದಲ್ಲಿದೆ. ಈಗ ನಾವು ರಂಗನತಿಟ್ಟು ಪಕ್ಷಿಧಾಮದ ಹತ್ರ ಬಂದಿದ್ದೀವಿ. ಇಲ್ಲಿ ನಾವು ವೆಲ್ಕಮ್ ಆರ್ಚ್ ಹೆಂಗಿದೆ ಅಂತ ನೋಡ್ಬೋದು. ವೆಲ್ಕಮ್ ಆರ್ಚಲ್ಲಿ ನಾವು ಪಕ್ಷಿಗಳ ಚಿತ್ರದ ಡಿಸೈನ್ಗಳನ್ನ ನೋಡ್ಬೋದು. ವೆಲ್ಕಮ್ ಆರ್ಚಿಂದ ನಾವು ಹಾಗೆ ಸ್ವಲ್ಪ ದೂರ ಮುಂದೆ ಸಾಗ್ತಿದ್ದಂಗೆ ನಮ್ಗೆ ಸಿಗುತ್ತೆ ಎಂಟ್ರೆನ್ಸ್ ಟೋಲ್. ಈ ಎಂಟ್ರೆನ್ಸ್ ಟೋಲಲ್ಲೇ ನಾವು ಪಾರ್ಕಿಂಗ್ ಟಿಕೆಟ್ನ ತಗೋಬೇಕು. ಟೋಲಿಂದ ಮುಂದೆ ಹೋಗ್ತಿದ್ದಂಗೆ ನಮಗೆ ರಂಗನತಿಟ್ಟು ಪಕ್ಷಿಧಾಮದ ಮೇನ್ ಎಂಟ್ರೆನ್ಸ್ ಸಿಗುತ್ತೆ. ಇದು ರಂಗನತಿಟ್ಟು ಪಕ್ಷಿಧಾಮಕ್ಕೆ ಹೋಗೋ ಮೇನ್ ಗೇಟ್. ಬನ್ನಿ ಈಗ ಪಕ್ಷಿಧಾಮದ ಒಳಗಡೆ ಹೋಗಿ ಹೆಂಗಿದೆ ಅಂತ ನೋಡೋಣ. ಇದು ವೆಹಿಕಲ್ ಪಾರ್ಕಿಂಗ್ ಏರಿಯಾ. ವೆಹಿಕಲ್ನ ಪಾರ್ಕ್ ಮಾಡಿ ಮುಂದೆ ಹೋಗ್ತಿದ್ದಂಗೆ ನಮಗೆ ಸಿಗುತ್ತೆ ಟಿಕೆಟ್ ಕೌಂಟ್ರು. ಪಕ್ಷಿಧಾಮಕ್ಕೆ ಎಂಟ್ರಿ ಟಿಕೆಟು ಒಬ್ಬರಿಗೆ 75 ರೂಪಾಯಿ. ನಾವು ಇಲ್ಲಿ ಬೋಟಿಂಗ್ ಹೋಗೋದಾದರೆ ಬೋಟಿಂಗು ಸಹ ಇಲ್ಲೇ ಟಿಕೆಟ್ ತಗೋಬೇಕು. ಬೋಟಿಂಗು ಒಬ್ಬರಿಗೆ 100 ರೂಪಾಯಿ. ಈಗ ಪಕ್ಷಿಧಾಮದ ಒಳಗಡೆ ಬಂದಿದ್ದೀವಿ. ಈಗ ನಾವು ಫಸ್ಟು ಬೋಟಿಂಗ್ ಹೋಗ್ಬಿಟ್ಟು ಆಮೇಲೆ ಇಲ್ಲಿ ಗಾರ್ಡನ್ ಹೆಂಗಿದೆ ಅಂತ ನೋಡೋಣ. ಈಗ ಬೋಟಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಬೋಟಿಂಗ್ ಹೊರಡೋಕ್ಕೂ ಮುಂಚೆ ಎಲ್ಲರೂ ಲೈಫ್ ಜಾಕೆಟ್ನ ಕಡ್ಡಾಯವಾಗಿ ಇಲ್ಲಿ ಹಾಕೋಬೇಕು. ಬೋಟಿಂಗ್ ಶುರು ಮಾಡ್ತಿದ್ದಂಗೆ ನಮಗೆ ಫಸ್ಟು ದರ್ಶನ ಆಗಿದ್ದೆ ಮೊಸಳೆ.
ಬನ್ನಿ ಹಾಗೆ ಬೋಟ್ ಹತ್ತಾ ಪಕ್ಷಿ ವೀಕ್ಷಣೆ ಮಾಡ್ತಾ ಮುಂದೆ ಹೋಗೋಣ. ಬೋಟಿಂಗ್ನ ನಾವು ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಗಾರ್ಡನ್ ಹೆಂಗಿದೆ ಅಂತ ನೋಡ್ತಾ ರಂಗನತಿಟ್ಟು ಪಕ್ಷಿಧಾಮದ ಇತಿಹಾಸ ತಿಳ್ಕೊಳ್ಳೋಣ. ರಂಗನತಿಟ್ಟು ಪಕ್ಷಿಧಾಮ ಹೆಂಗೆ ರೂಪುಗೊಳ್ತು ಅಂತ ನೋಡೋದಾದರೆ 1645ರಿಂದ 48ನೇ ಇಸ್ವಿಯಲ್ಲಿ ಅಂದಿನ ಮೈಸೂರು ಮಹಾರಾಜರಾದ ರಾಜ ಕಂಠೀರವ ನರಸಿಂಹರಾಜ ಒಡೆಯರ್ ಅವರು ಕಾವೇರಿ ನದಿಗೆ ಅಡ್ಡಲಾಗಿ ಒಡ್ಡಲನ್ನು ನಿರ್ಮಿಸ್ತಾರೆ. ಒಡ್ಡಲನ್ನು ನಿರ್ಮಿಸಿದಾಗ ಅಲ್ಲಿ ನದಿ ಮಧ್ಯೆ ಚಿಕ್ಕ ಚಿಕ್ಕ ದ್ವೀಪಗಳು ರೂಪುಗೊಳ್ಳುತ್ತೆ. ಕಾಲಕ್ರಮೇಣ ದ್ವೀಪಗಳು ಪಕ್ಷಿಗಳನ್ನ ಆಕರ್ಷಿಸಲು ಪ್ರಾರಂಭಿಸುತ್ತೆ. ಆವಾಗ ಪಕ್ಷಿಗಳು ತಮ್ಮ ಸಂತಾನೋತ್ಪತ್ತಿಗೆ ಜಾಗ ಸೂಕ್ತ ಅಂತ ಇಲ್ಲಿ ಬಂದು ಸೇರಿ ಇದು ಪಕ್ಷಿಧಾಮವಾಗಿ ರೂಪುಗೊಂಡಿದೆ. ಇದನ್ನು ಗಮನಿಸಿದ ಮೈಸೂರು ಮಹಾರಾಜರು ಪಕ್ಷಿ ವಿಜ್ಞಾನಿ ಸಲೀಂ ಅಲಿ ಅವ್ರನ್ನ ಕರೆಸಿ
ಪಕ್ಷಿಗಳು ವಾಸ ಮಾಡೋಕ್ಕೆ ಮತ್ತು ಗೂಡು ಯಾವ ರೀತಿ ಇದನ್ನು ಇನ್ನೂ ಸುಸಜ್ಜಿತವಾಗಿ ಮಾಡಬಹುದು ಅಂತ ಸಲಹೆ ತಗೊಂಡು ಅದೇ ರೀತಿ ಇದನ್ನು ನಿರ್ಮಾಣ ಮಾಡ್ತಾರೆ. ಅಂದಿನ ಕಾಲದಲ್ಲೇ ಮೈಸೂರು ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರ್ ಅವರು ಪಕ್ಷಿ ವೀಕ್ಷಣೆಗೆ ಅಂತ ಪಕ್ಷಿ ವೀಕ್ಷಣಾ ಗೋಪುರವನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಈ ಪಕ್ಷಿ ವೀಕ್ಷಣಾ ಗೋಪುರವನ್ನು ಈಗ ಮಹಾರಾಜ ಗೋಪುರ ಅಂತ ಕರೀತಾರೆ. ರಾಜಮನೆತನದವರು ಬಂದು ಇಲ್ಲಿ ಕುಳಿತು ಪಕ್ಷಿ ವೀಕ್ಷಣೆಗೆ ಅಂತ ಈ ಪಕ್ಷಿ ವೀಕ್ಷಣಾ ಗೋಪುರವನ್ನು ನಿರ್ಮಾಣ ಮಾಡಿಸಲಾಗಿತ್ತು. ಈ ಪಕ್ಷಿ ವೀಕ್ಷಣಾ ಗೋಪುರವು ಭೂಮಿಯಿಂದ 20 ಅಡಿ ಎತ್ತರದ ಮತ್ತು 8 ತೆರೆದ ಕಿಟಕಿಗಳನ್ನು ಸಹ ಇದು ಹೊಂದಿದೆ. ಪಕ್ಷಿ ವೀಕ್ಷಣಾ ಗೋಪುರದ ಮೇಲ್ಛಾವಣಿಯನ್ನ ಶುದ್ಧ ತೇಗದ ಮರದಿಂದ ಮಾಡಿಸಲಾಗಿತ್ತು. ಈ ಪಕ್ಷಿ ವೀಕ್ಷಣಾ ಗೋಪುರವನ್ನು ಮೈಸೂರು ಮಹಾರಾಜರು ಹಲವಾರು ವಾಸ್ತುಶಿಲ್ಪಿಗಳ ಸಲಹೆಯನ್ನು ಪಡೆದುಕೊಂಡು ನಿರ್ಮಾಣವನ್ನು ಮಾಡಿಸಿದ್ದಾರೆ. ಈಗ ಪಕ್ಷಿ ವೀಕ್ಷಣಾ ಗೋಪುರ ನೋಡಿಕೊಂಡು ಮುಂದಕ್ಕೆ ಹೋಗೋಣ, ಗಾರ್ಡನ್ ಹೆಂಗಿದೆ ಅಂತ ನೋಡೋಣ. ರಂಗನತಿಟ್ಟು ಪಕ್ಷಿಧಾಮವನ್ನು 1940ನೇ ಇಸವಿಯಲ್ಲಿ ಮೈಸೂರು ಮಹಾರಾಜರು ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡ್ತಾರೆ. ಈಗ ಇದನ್ನ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ನಿರ್ವಹಣೆ ಮಾಡ್ತಾ ಇದೆ. ರಂಗನತಿಟ್ಟು ಪಕ್ಷಿಧಾಮಕ್ಕೆ ಸರಿಸುಮಾರು 170 ಬಗೆಯ ಪ್ರಭೇದದ ಪಕ್ಷಿಗಳು ಪ್ರತಿ ವರ್ಷ ಇಲ್ಲಿ ವಲಸೆ ಬರ್ತವೆ. ಕರ್ನಾಟಕ ಅರಣ್ಯ ಇಲಾಖೆಯವರು ರಂಗನತಿಟ್ಟು ಪಕ್ಷಿಧಾಮದ ಖಾಸಗಿ ಜಾಗವನ್ನು ಸಹ ತಗೊಂಡು ಗಾರ್ಡನ್ನ ಪ್ರವಾಸಿಗರನ್ನ ಆಕರ್ಷಣೆ ಮಾಡೋ ತರಹ ಮಾಡಿದ್ದಾರೆ. ತುಂಬಾ ಆಕರ್ಷಣೆಯಾದ ಒಂದು ತೂಗು ಸೇತುವೆ ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ತೂಗು ಸೇತುವೆಯನ್ನು ನೋಡ್ಕೊಂಡು ಬಂದಮೇಲೆ ಗಾರ್ಡನ್ನಿನ ಈ ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗೋಕ್ಕೆ ಒಂದು ಗ್ಲಾಸ್ ಬ್ರಿಡ್ಜನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಈಗ ಗ್ಲಾಸ್ ಬ್ರಿಡ್ಜ್ ಯಾವ ಥರ ಇದೆ ಅಂತ ನೋಡೋಣ. ರಂಗನತಿಟ್ಟು ಪಕ್ಷಿಧಾಮಕ್ಕೆ ಪಕ್ಷಿಗಳು ಸುಮಾರು ಡಿಸೆಂಬರ್ ತಿಂಗಳಿಂದ ಬರಕ್ಕೆ ಇಲ್ಲಿ ಆರಂಭ ಮಾಡ್ತವೆ. ಪ್ರತಿ ವರ್ಷ ಸುಮಾರು 40,000ಕ್ಕೂ ಹೆಚ್ಚು ಪಕ್ಷಿಗಳು ಬಂದು ಇಲ್ಲಿ ಸಂತಾನೋತ್ಪತ್ತಿ ಮಾಡುತ್ತವೆ. ರಂಗನತಿಟ್ಟು ಪಕ್ಷಿಧಾಮದ ಗಾರ್ಡನ್ ಒಳಗಡೆ ಒಂದು ಕೃತಕ ಅರಣ್ಯನ ಸಹ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ವಿವಿಧ ಜಾತಿಯ ಮರಗಳನ್ನ ಇವರೇ ಸಹ ಬೆಳೆಸಿ ಪೋಷಣೆ ಮಾಡ್ತಾ ಇದ್ದಾರೆ. ಬನ್ನಿ ಇದರೊಳಗಡೆ ಯಾವ ಜಾತಿ ಮರಗಳಿದೆ, ಹೇಗಿದೆ ಅಂತ ನೋಡೋಣ. ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಪ್ರತಿದಿನ ಬೋಟಿಂಗ್ ವ್ಯವಸ್ಥೆ ಇರುತ್ತೆ.
KRS ಅಣೆಕಟ್ಟೆಯಿಂದ ಹೆಚ್ಚುವರಿಯಾಗಿ ನೀರು ಬಿಟ್ಟ ಸಂದರ್ಭದಲ್ಲಿ ಇಲ್ಲಿ ಬೋಟಿಂಗ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡ್ತಾರೆ. ಇನ್ನು ಮಾಹಿತಿ ಪ್ರಕಾರ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ನೀರು ನಾಯಿ ಸಹ ಇದೆ ಅಂತ ಇಲ್ಲಿ ಹೇಳ್ತಾರೆ. ರಂಗನತಿಟ್ಟು ಪಕ್ಷಿಧಾಮನ ವೀಕ್ಷಿಸಲು ಡಿಸೆಂಬರ್ ಇಂದ ಜೂನ್ ತನಕ ಸೂಕ್ತ ಸಮಯ ಅಂತ ಹೇಳ್ತಾರೆ. ಆದರೆ ಇದು ಕೆಲವೊಮ್ಮೆ ವರ್ಷದಿಂದ ವರ್ಷಕ್ಕೆ ಬದಲಾಗ್ತಾ ಸಹ ಇದೆ. ರಂಗನತಿಟ್ಟು ಪಕ್ಷಿಧಾಮದ ಗಾರ್ಡನ್ ಒಳಗಡೆ ಇಲ್ಲಿ ಹಸಿರು ಸುರಂಗ ಅಂತ ಒಂದು ಮಾಡಿದ್ದಾರೆ. ಈಗ ಬೇಸಿಗೆ ಆಗಿರೋದ್ರಿಂದ ಅಷ್ಟು ಬಳ್ಳಿಗಳನ್ನ ಇಲ್ಲಿ ಹಬ್ಸಿರ್ಲಿಲ್ಲ. ಹಸಿರು ಸುರಂಗದ ಪಕ್ಕ ಇಲ್ಲಿ ಒಂದು ಫೋಟೋ ಪಾಯಿಂಟ್ನ ಇಟ್ಟಿದ್ದಾರೆ. ನಾವೀಗ ರಂಗನತಿಟ್ಟು ಪಕ್ಷಿಧಾಮನ ಫುಲ್ ವೀಕ್ಷಣೆ ಮಾಡಿ ಹೊರಗಡೆ ಹೋಗ್ತಾ ಇದೀವಿ. ಸಹ ಸಲೀಂ ಅಲಿ ಮಾಹಿತಿ ಕೇಂದ್ರದಲ್ಲಿ ಇದೀವಿ. ಈಗ ಒಳಗಡೆ ಬಂದಿದ್ದೀವಿ, ಬನ್ನಿ ಹೇಗಿದೆ ಅಂತ ನೋಡೋಣ. ಅದು ಮೊದಲನೇ ಇನ್ನೊಂದ್ಸತಿ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಸಲೀಂ ಅಲಿ ಮಾಹಿತಿ ಕೇಂದ್ರ ಏನಕ್ಕೆ ಸ್ಥಾಪನೆ ಮಾಡಿದ್ದಾರೆ ಅಂತಂದರೆ, ರಂಗನತಿಟ್ಟು ಪಕ್ಷಿಧಾಮವನ್ನು ಸಲೀಂ ಅಲಿಯವರೇ ವಿನ್ಯಾಸ ಮಾಡಿರೋದ್ರಿಂದ ಅವರ ನೆನಪಿಗಾಗಿ ಈ ಮಾಹಿತಿ ಕೇಂದ್ರನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ಸಲೀಂ ಅಲಿ ಮಾಹಿತಿ ಕೇಂದ್ರ ನಮಗೆ ರಂಗನತಿಟ್ಟು ಪಕ್ಷಿಧಾಮ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ಸಿಗುತ್ತೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.